ಆ ದುಡ್ಡಿನ ಧೈರ್ಯವನ್ನೇ ನನ್ನನ್ನು ಇಲ್ಲಿಗೆ ಕರೆದು ತಂದಿದೆ. ಈ ಜಗತ್ತಿನಲ್ಲಿ ದುಡ್ಡು ಹೊಂದಿದ್ದರೆ ಏನು ಬೇಕಾದರೂ ಮಾಡಬಹುದು. ಅದು ನಿನ್ನ ಹುಚ್ಚ ಭ್ರಾಂತಿ. ನೀನು ಪಾಪದ ದೇಹವನ್ನು ಹೊತ್ತುಕೊಳ್ಳುತ್ತಿರಬೇಕಲ್ಲ. ನಿನ್ನ ಪಾಪದ ದೇಹದ ಸುತ್ತಲೂ ತಿರುಗುತ್ತಿರುವುದು ಗಾಳಿಗೆ ಮೂಲಕ ಬಿದ್ದು ಸುಳಿಯುತ್ತಿದೆ ನಮ್ಮ ಮಳೆ. ಆ ಮಳೆ ಹನಿಯಲ್ಲಿ ಸುಳಿಯುತ್ತಿದೆ ನೀತಿ ಎಂಬ ಸುಳಿ. ಆ ಸುಳಿಗೆ ಸಿಕ್ಕು ನೀನು ಸಾಯುತ್ತಿರುವೆ. ನ್ಯಾಯ ನೀತಿ ಇತಿಹಾಸ ಇನ್ನೂ ತಿಳಿದೇವಲ್ಲೇ ಭಿಕಾರಿ. ಸುಭಾಷ್ ಚಂದ್ರ ಬೋಸ್ ಚಕ್ರಕ್ಕೆ ಸಿಲುಕಿ ಶಿವನ ಪಾದ ಸೇರಿದ. ನಡೆದ ಕೂಡ ಬಸವೇಶ್ವರ ಕೂಡ ಸಂಗಮದಲ್ಲಿ ಐಕ್ಯನಾದ. ಧರ್ಮ ಇದೇ ಧರ್ಮಕ್ಕಾಗಿ ನಡೆದ ನಿನ್ನ ಸ್ನೇಹಿತ ಅವನ ಕಣ್ಣೀರಿನ ಕಥೆ ಈ ನಿನ್ನ ಕಣ್ಣುಗಳಿಂದ ನೋಡ್ತಿದ್ದೀಯಲ್ಲ, ಅವನ ಸ್ಥಿತ ನಿನಗೂ ಬಂದಿತ್ತು. ಏ ಬಾಯ ಮುಚ್ಚಲೆ ಹುತ್ತು ನಾಯಿ ಅಂತ ಸುಳಿ ಮಗನೇ. ಹಾಳು ಮಾಡಿದಲ್ಲವೇ ಗುಡಿಸಲಲ್ಲಿ ಗಂಜಿ ಕುಡಿದಾಗ ಈ ಬಡವರಿಗೂ ಬೆನ್ನು ಹತ್ತಿದೆಯಲ್ಲ. ನಮ್ಮ ಪಾಲಿಗೆ ನಮ್ಮನ್ನು ಬದುಕಲಿ ಬಿಡಿ. ಹಾರು ಬರುವುದು ಸ್ವಾಭಾವಿಕ ಶಿಶಂಕ. ನಿನ್ನ ತಂಗಿ ಕೂಡ ಒಂದು ಸುಗಂಧ ತುಂಬಿದ ಹೂವು. ಈ ಹೂವಿನ ರೂಪವನ್ನು ಯಾರು ಬೇಕಾದರೂ ನೋಡಬಹುದು. ನೋಡಿ ಅದರ ಮೇಲೆ ಮನಸ್ಸು ಮಾಡಿ ಯಾರು ಬೇಕಾದರೂ ರಸ ಹೀರಬಹುದು. ಇದಕ್ಕೂ ಒಂದು ಸುಗಂಧ ತುಂಬಿದ ತಂಗಿ ಇದ್ದಾಳೆ. ಅದು ಆದರೆ ನಿನ್ನ ತಂಗಿ ಹಾಗೆ ಪಟ್ಟಣದಲ್ಲಿ ಕಲಿತು ಹಳ್ಳಿಯಲ್ಲಿ ಸೋತಿಯನ್ನು ಮಾಡಿ ಸಂಧಿ ಸಂಧಿ ತಿರುಗುವ ಸೋಳೆ ಅಲ್ಲ ನನ್ನ ತಂಗಿ. ಮನಜನ್ಮ ಆತ್ಮದಲ್ಲಿಟ್ಟು ಪೂಜಿಸುವ ಪುಷ್ಪ ಈ ನನ್ನ ತಂಗಿ. ಇಂಥ ಪುಷ್ಪದ ಹೆಸರೆತ್ತುವ ಯೋಗ್ಯತೆ ನಿನಗೆಲ್ಲ ಮಗನೇ. ಶಾಂತಿ ಶಾಂತಿ. ನಿನಗೇಕೆ ಬೇಕು ಈ ಬಡಪದ ಗಂಜಿ ಗುಡಿಸಲು? ನಾನು ಹೇಳಿದಾಗ ನೀನು ಕೇಳಿದರೆ ನಿನ್ನೊಂದು ಹೆಜ್ಜೆ ಪುಟದಲ್ಲಿ ಹೇಳೋದು ಸುಖದ ಸುಪ್ಪತ್ತಿಗೆ. ನಾನು ಕೇಳುವ ಬೇರೆ ಯಾವುದೂ ವಸ್ತು ಅಲ್ಲ ಶಶಾಂಕ. ಈ ನಿನ್ನ ತಂಗಿಯ ಶೀಲ ಎಂಬ ರಕ್ತ. ಆ ರಕ್ತದ ಬೆಲೆ ಎಷ್ಟು ಹೇಳು? ಎಷ್ಟು ಕೋಟಿ ಆದರೂ ಚಿಂತೆ ಇಲ್ಲ, ಖರೀದಿ ಮಾಡಿ ಹೋಗುತ್ತೇನೆ. ಎಷ್ಟೇ ಮಗನಿಂದ ಹತ್ತಿರ ದೊಡ್ಡ ಅಂಥದ್ರಲ್ಲಿ ನನ್ನ ತಂಗಿ ರೇಟ್ ಬೇರೆ ಕೇಳ್ತಾ ಇದೀಯ ಮಗನೇ. ಏ ಗೌಡ, ನಿನ್ನ ಕೋಟ್ಯಾಂತರ ರೂಪಾಯಿ ನನ್ನ ತಂಗಿಯ ಮಗನೇ. ನಿನಗೆ ಈ ನನ್ನ ತಂಗಿಯ ಚಪ್ಪಲಿಯಿಂದ ಹೊಡೆದರೆ ಚಪ್ಪಲಿದೆ.